ಅಯ್ಯೋ ದೇವ್ರೆ, ನಾನು ಯಾರಿಗೆ ಏನು ಅನ್ಯಾಯ ಮಾಡಿದ್ದೀನಿ ತಂದೆ? ನನ್ನ ಗಂಡ ಅವ್ರ ಮಾತು ಕಟ್ಕೊಂಡು ನನಗೆ ಚಿತ್ರ ಹಿಂಸೆ ಕೊಡ್ತಿದ್ದಾನೆ. ಮಗುಗೆ ಒಂದ್ ದೊಡ್ಡ ಹಾಲು ಇಲ್ಲ. 3 ದಿನದಿಂದ ಒಂದೇ ಸಮ ಜ್ವರದಿಂದ ನರಳ್ತಾ ಇದೆ. ಈ ಮಗುನ ಹೇಗಪ್ಪ ಕಾಪಾಡ್ಕೊಳ್ಳಿ ಭಗವಂತ? ನನ್ನ ಮಗುನ ನೀನೇ ಕಾಪಾಡ್ಬೇಕು ತಂದೆ. ನನ್ನ ಗಂಡನಿಗೆ ಕೊಡ್ತು ಚಟ ಬಿಡ್ಸಪ್ಪ, ಬಿಡ್ಸಪ್ಪ. ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ. ಕೆಟ್ಟ ಚಾಳಿ ಇಲ್ಲದ ಕೊಟ್ಟಾರೆ ಗುಣವಂತನ, ಕೆಟ್ಟ ಚಾಳಿ ಇಲ್ಲದ ಕೊಟ್ಟಾರೆ ಗುಣವಂತನ. ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ. ಸಹವಾಸ ಚಟವೊಂದು ಇರುವೋನು, ಇರುಳು ಕುಡಿದು ಬಂದು ಪಡೆದು ಬೈದಾಡುವನು. ಸಾರಾಯಿ ಸಹವಾಸ ಚಟವೊಂದು ಇರುವೋನು, ಇರುಳು ಕುಡಿದು ಬಂದು ಬಡಿದು ಬೈದಾಡುವನು. ಹೆತ್ತ ಮಕ್ಕಳು ಎಂದು ಆದಾರು ಬೀದಿ ಪಾಲು, ಆದೀತು ಎನ್ನ ಬಾಳು ನೆರೆಹೊರೆಯ ಬಾಯಿ ಪಾಲು, ನೆರೆಹೊರೆಯ ಬಾಯಿ ಪಾಲು, ನೆರೆಹೊರೆಯ ಬಾಯಿ ಪಾಲು. ಕಂಡ ಹೆಣ್ಣನು ಕಂಡು ಬಾಯಿ ಬಾಯಿ ಬಿಡುವೋನು, ಅಕ್ಕ ತಂಗಿರ ಭೇದ ತಾಯೆಂದು ಮಾಡನು. ಕಂಡ ಹೆಣ್ಣನು ಕಂಡು ಬಾಯಿ ಬಾಯಿ ಬಿಡುವೋನು, ಅಕ್ಕ ತಂಗಿರ ಭೇದ ತಾಯೆಂದು ಮಾಡನು. ಮುದ್ದಿನ ಮಡದಿಯ ಕಣ್ಣೆತ್ತಿ ನೋಡಾನು, 3 ಹೊತ್ತು ಸೂಳೇರ ಸಹವಾಸದೆ ಕಳೆದಾನು, ಸಹವಾಸದೆ ಕಳೆದಾನು, ಸಹವಾಸದೆ ಕಳೆದಾನು. ಕೊಟ್ಟಾರೆ ಕೊಡು ಶಿವನೇ ಹುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಹುಡುಕನಲ್ಲದ ಗಂಡನ. ಜಿಪುಣ ಬುದ್ಧಿಯ ಗಂಡ ನನಗೆಂದು ಸಿಗದಿರಲಿ, ಹೆಂಡತಿ ಮಕ್ಕಳುಣುವ ಅನ್ನ ಲೆಕ್ಕ ಹಾಕಾನು. ಜಿಪುಣ ಬುದ್ಧಿಯ ಗಂಡ ನನಗೆಂದು ಸಿಗದಿರಲಿ, ಹೆಂಡತಿ ಮಕ್ಕಳುಣುವ ಅನ್ನ ಲೆಕ್ಕ ಹಾಕಾನು. ಕಾಯಿ ಲೆಕ್ಕ ಸಾಲೆಯು ತರಲು ಖರ್ಚು ಮಾಡದೆ ನಡುವಲ್ಲೇ ಸತ್ತೆನ್ನ ವಿಧವೆಯ ಮಾಡಾನು, ವಿಧವೆಯ ಮಾಡಾನು, ವಿಧವೆಯ ಮಾಡಾನು. ಒಪ್ಪತ್ತಿನ ಗಂಜಿ ಇರಲಿ ಮೈ ಮೇಲೆ ಚಿಂದಿ ಇರಲಿ, ನಾನು ನನ್ನದೆಂಬ ಅಭಿಮಾನ ಹೊಂದಿರಲಿ. ಒಪ್ಪತ್ತಿನ ಗಂಜಿ ಇರಲಿ ಮೈ ಮೇಲೆ ಚಿಂದಿ ಇರಲಿ, ನಾನು ನನ್ನದೆಂಬ ಅಭಿಮಾನ
ಗಂಡನ ನೀಡೋ. ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ. ಕೆಟ್ಟ ಚಾಳಿ ಇಲ್ಲದ ಒಟ್ಟಾರೆ ಗುಣವಂತನ, ಕೆಟ್ಟ ಚಾಳಿ ಇಲ್ಲದ ಒಟ್ಟಾರೆ ಗುಣವಂತನ. ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ. ನಿನ್ನ ಗಂಡನ ದುಶ್ಚಟದ ಕಡಿವಾಣ ನನ್ನ ಕೈಯಲ್ಲಿರುವಾಗ ಅವನೆಂದೂ ದುಶ್ಚಟ ಬಿಡಲ್ಲ. ಅವತ್ತು ನಿನ್ನ ಕೈ ಹಿಡಿಯೋಕೆ ಬಂದ್ರೆ ನನಗೆ ಅವಮಾನ ಮಾಡಿದೆಯಲ್ಲ, ಹೀಗ್ ನೋಡ್ದ ನಿನ್ನ ಭವಿಷ್ಯವನ್ನೇ ಹೇಗೆ ದುರಂತ ಮಾಡಿದೆ. ಕಾಮನ್ ನೋಡು, ನನ್ನಂತ ಅಬಲೆ ಹೆಣ್ಣಿನ ಬಾಳಿನ ದುರಂತ ಮಾಡದೆ ಅಂತ ಹೆಮ್ಮೆ ಪಟ್ಟು ನಗಬೇಡ್ವೋ. ನನ್ನಂತ ಅಬಲೆ ಹೆಣ್ಣಿನ ಶಾಪ ನಿನ್ನ ಸುಮ್ಮನೆ ಬಿಡೋದಿಲ್ವೋ? ನಾಶ ಆಗೋಗ್ತ್ಯಾ. ನೀನ್ ಶಾಪ ತಟ್ಟೋಕ ಇದೇನು ಸತ್ಯವಲ್ಲ, ನೀನೇನು ಸತಿ ಸಾವಿತ್ರನೂ ಅಲ್ಲ ಕಣೆ. ಎಂದ ಮಾಡಿದ ಅವಮಾನದ ಜಾಲ ನನ್ನ ಹೃದಯದಲ್ಲಿ ಆದ್ರೂ ಬೇಕಿಲ್ಲ. ಇನ್ ಮುಂದೆ ನೀನು ಗಂಡನ ಜೊತೆ ಸುಖವಾಗಿರ್ಬೇಕಾದ್ರೆ ನೀನು ನನಗೆ ನಿನ್ನ ದೇಹ ಸುಖ ನೀಡಬೇಕು. ಅಯ್ಯೋ ಪಾಪಿ, ಒಂದು ಮಗುವಿನ ತಾಯಿಯಾಗಿರೋ ನನ್ನನ್ನ ದೇಹ ಸುಖ ನೀಡು ಅಂತ ಕರಿತಿದ್ಯಲ್ಲ, ನೀನು ಮನುಷ್ಯ ಅಲ್ಲ ಕಣೋ, ರಾಕ್ಷಸ, ಗೋಮುಖ ಬೇಕರ ಕಣೋ ನೀನು. ನಾನು ಗೋಮುಖ ವ್ಯಾಘ್ರನೇ. 10 ತಲೆ ರಾವಣ ಸೀತೆಯನ್ನು ಕಿಡ್ನಾಪ್ ಮಾಡ್ದ. ವಾಲಿ ತಮ್ಮನ ಹೆಂಡತಿಯನ್ನ ಇಟ್ಕೊಂಡೆ. ಜಗತ್ತಿಗೆ ಬೆಳಕು ನೀಡುವ ಚಂದ್ರ ಋಷಿ ಪುತ್ರಿಯೊಂದಿಗೆ ಸರಸವಾಡ್ದ. ಹಾಗಾದ್ರೆ ಅವರೆಲ್ಲ ಗೋಮುಖ ವ್ಯಾಘ್ರರ. ನೀನು ಇತಿಹಾಸ ಪುರಾಣಗಳ ಕಥೆನ ಸಂಪೂರ್ಣವಾಗಿ ತಿಳ್ಕೊಂಡಿಲ್ಲ ಅಂತ ಕಾಣುತ್ತೆ. ಅಲ್ಲೆಲ್ಲ ಮಹಾಪತಿವ್ರತನ ಕೆಣಕ್ತವ್ರು ಮಣ್ಣಲ್ಲಿ ಮಣ್ಣಾಗಿ ಅವ್ರ ಜೀವನನ ಹಾಳು ಮಾಡ್ಕೊಂಡಿದ್ದಾರೆ, ನೆನ್ಪಿಟ್ಕೋ. ನಿನ್ನ ಹರಿಕತೆ ಗಿರಿಕತೆ ನನಗೆ ಬೇಕಾಗಿಲ್ಲ. ನೀನು ಮಾತಿಗೆ ಬಗ್ಗುವ ಹೆಣ್ಣು ಅಲ್ಲ. ನಿನ್ನನ್ನು ನಾನು ಇವತ್ತು ಅನುಭವಿಸಬೇಕಣೆ. ಕಾಳಿಂಗ, ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ, ನೀನಿಂದ ಹೊರಟಾದ್ರೆ ಸರಿ, ಇಲ್ಲ ನಾನು ಸುಮ್ಮನೆ ಬಿಡೋದಿಲ್ಲ. ಹೊರಟಾಗೋ, ಕಾಪಾಡಿ, ಯಾರಾದ್ರೂ ಕಾಪಾಡಿ. ಯಾರೇ ಕಾಪಾಡ್ತಾರೆ? ನಿನ್ ಗಂಡ ಕಾಪಾಡ್ತಾರ? ಚಾನ್ಸೇ ಇಲ್ಲ. ಆ ನನ್ನ ಮಗ ಬಾರಲ್ಲಿ ಕುಡ್ದು ಟೈಟ್ ಆಗಿ ಬಿದ್ದಾನೆ. ಬಾರೆ ಬಾ. ಕೊಡೋಕ್ ನಾನಿದ್ದೀನಿ ಕಣೋ. ಈ ಪತಿವ್ರತೆಯ ಮಾನ ಉಳಿಸಲು ನಿನ್ನ ಸದೆ ಪಡೆಯಲು ಈ ರವಿ ಇದ್ದಾನೆ ಕಣೋ. ನನ್ನ ತಂಗಿಯ ಸಮನಾದ ಇವಳ ಮೇಲೆ ಅತ್ಯಾಚಾರ ಮಾಡಕ್ ಹೋಗ್ತಿದ್ದೇನೋ ಚಾಂಡಾಳ. ಇವಳು ನಿನ್ ತಂಗಿನ? ತಂಗಿ ಅಂತ ಡೈಲಾಗ್ ಹೊಡೆದ್ರ ನೀನು ಏನ್ ಜನ ಮಾಡಿದ ಎಡೆಯನ್ನ ಪಾಪ ಸೂರ್ಯನಿಗೆ ಉಂಡಲು ಬಡಿಸಿ ಅವನ ಬದುಕನ್ನೇ ಹಾಳು ಮಾಡಿದ ಮಿತ್ರದ್ರೋಹಿ. ನೀನು ಕಣ. ಸೂರ್ಯನಿಗೆ ಕುಡಿಯೋದನ್ನ ಕಲಿಸಿ ಅವನ ಸಂಸಾರವನ್ನೇ ಹಾಳು ಮಾಡಿದೆ. ಅಣ್ಣ ತಂಗಿಯರ ಸಂಬಂಧಕ್ಕೆ ಮಸಿ ಉಳಿಯುವ ನೀಚ. ನೋಡೋ, ಇನ್ನೊಂದ್ಸಲ ಈ ನನ್ನ ತಂಗಿಯ ಸಮರಳಾದ ಇವಳ ಮೇಲೆ ನಿನ್ನ ಕಾಮ ದೃಷ್ಟಿ ಬೀರಿದ್ರೆ ಇಲ್ಲ ಕೂತ್ರಿ. ಹುಷಾರ್. ಗೆಟ್ ಔಟ್. ಹೋಗ್ತೀನಿ ಕಣ, ಹೋಗ್ತೀನಿ.
ಪ್ರತಿಯೊಂದು ವ್ಯವಹಾರಕ್ಕೂ ಅಡ್ಡ ಬರ್ತಾ ಇದೆಯಾ? ಆದಷ್ಟು ಬೇಗ ನಿನ್ನನ್ನ ಯಮಲೋಕಕ್ಕೆ ಕಳಿಸ್ತಾರೆ. ಕಹಾನಿಗೆ ನಡತೆ ಬಗ್ಗೆ ನಿನ್ ಗಂಡನಿಗೆ ಹೇಳ್ಬಾರ್ದೇನಮ್ಮ? ಹೇಳಿದ್ರೆ ಏನು ಪ್ರಯೋಜನ ಇಲ್ಲ ಅಣ್ಣ. ನಾನು ಅವ್ರ ಬಗ್ಗೆ ಹೇಳದಷ್ಟು ನನಗೆ ಹೊಡೆದು ಬೈದು ಚಿತ್ರ ಹಿಂಸೆ ಕೊಡ್ತಾರೆ. ಅವ್ರಿಗೆ ಹೆಂಡತಿ ಮನೆ ಮಕ್ಕಳು ಯಾವುದು ಬೇಡ. ಕುಡ್ಕೊಂಡು ಬಂದು ನನಗ್ ಬರೀ ಚಿತ್ರ ಹಿಂಸೆ ಕೊಡ್ತಾರೆ. ನನಗ್ ನಮ್ಮಣ್ಣ ಇದ್ದಾಗ ನನಗ್ ಕಷ್ಟ ಸುಖನಾದ್ರೂ ವಿಚಾರಿಸ್ತಿದ್ದ. ಅವನು ಜೈಲ್ ಪಾಲ್ ಆದ್ಮೇಲೆ ನನ್ನ ಗೋಳನ್ನ ಕೇಳೋರು ಯಾರಣ್ಣ? ಯಾರಿದ್ದಾರೆ? ಅಳಬಾರ್ದಮ್ಮ, ಅಳಬಾರ್ದು. ನಿಮ್ಮ ಅಣ್ಣನ ಜೈಲಿನಿಂದ ಬಿಡುಗಡೆ ಮಾಡಿಸ್ಕೊ ಬರೋಕೆ ನಾನು ಏರ್ಪಾಟ್ ಮಾಡಿದ್ದೀನಿ. ನಿಮ್ಮ ಅಣ್ಣ ಕರ್ಣ ಇಲ್ಲ ಅಂತ ಹೊರಗ್ ಬಿಡಮ್ಮ, ಹೊರಗ್ ಬಿಡ. ನಾನಿಲ್ವೇನಮ್ಮ, ನಾನಿಲ್ವಾ? ನೀನ್ ಇದೆಯಾ ಕಣ? ನೀನಿಲ್ಲ ಅಂತಂದ್ರೆ ಇವಳು ಬದುಕೋ ಸುಗಮವಾಗಿ ಸಾಗಲ್ಲ. ನೀ ರಥ ಕಿಡಿ ಆಡಿದ ಈ ಚಾಂಡಾಲಿನ ನನ್ನ ಕಟ್ಟೆ ನಾನ್ ಬದುಕೇ ಹಾಳು ಮಾಡ್ದೆ. ಸೂರ್ಯ, ನಾಲ್ಗೆ ಬಿಗಿದ್ ಮಾತಾಡು. ಕುಡ್ದು ಬಂದು ಹೊಲಸ್ ಮಾತಾಡ್ಬೇಡ. ಯಾವ ಪಾಪವನ್ನು ಮಾಡದ ನನ್ನ ತಂಗಿಗೆ ನೀನು ಕೆಟ್ಟ ಮಾತಾಡಿ ಅವಳ ಮನ್ಸನ್ನ ನೋಯಿಸ್ಬೇಡ. ನೀನೊಬ್ಬ ಒಳ್ಳೆ ವ್ಯಕ್ತಿ ಎಂದು ತಿಳಿದು ನಾನು ಇವಳನ್ನ ಮದುವೆ ಮಾಡಿಕೊಟ್ಟು ಇವಳು ಬಾಳ್ನ ನಾನೇ ಹಾಳು ಮಾಡಿದೆ. ಕೆಟ್ಟವರ ಸಾವಾಸದಿಂದ ಕುಡುಕ ಆಗ್ತೀಯ ಅಂತ ನಾನ್ ತಿಳಿದಿರ್ಲಿಲ್ಲ. ರವೆ, ನಾನು ಕುಡುಕನಾಕೆ ಈ ಕಾವೇರಿನೇ ಕಣ ಕಾರಣ. ಎಷ್ಟೋ ಗಂಡಸರ ಜೊತೆ ರತಿ ಚಾಂಡಾಲಿನ ನನ್ನ ಕಟ್ಟೆ ಸೂರ್ಯ ಈ ಸರ್ಸಾಡ್ತಿದ್ಯಾ ಮಿತ್ರ ದ್ರೋಹಿ. ನಿಮ್ಮದಮ್ಮ ಯಾರೇ? ಒಡ ಊಟ ಅಣ್ಣಗಿಂತ ಹೆಚ್ಚಾಗಿರೋ ಈ ಸೂರ್ಯ ಅಣ್ಣನ ಹೆಸರಿಗೆ ದಯವಿಟ್ಟು ಬರೋ ಹಾಗೆ ಮಾಡ್ಬೇಡ್ರಿ. ಅಣ್ಣಂತೆ ಅಣ್ಣ, ಬಹಿರಂಗದಲ್ಲಿ ಅಣ್ಣ ಅನ್ಕೊಂಡು ಅಂತರಂಗದಲ್ಲಿ ಕಾಮ್ದಾಟ ಆಡುವಂತ ನಿಮ್ಮಂತವ್ ಎಷ್ಟು ಜನ ನೋಡಿಲ್ಲ. ಸೂರ್ಯ, ಮೈ ಮೇಲೆ ಪ್ರತ್ಯೇಕವಾಗಿ ಮಾತಾಡು. ಸಂಶಯ ಪಡುವ ನಿನಗೆ ತಾಯಿ, ಅಕ್ಕ, ತಂಗಿ ಇವರ ಬಾಂಧವ್ಯ ನಿನ್ಗೇನೋ ಗೊತ್ತಾಗ್ಬೇಕು. ನನ್ ಮನೆಗೆ ಬಂದ ನನಗೆ ಉಪದೇಶ ಮಾಡ್ತೀಯ ಮೂರ್ಖ. ಇನ್ನೊಂದು ಸಲ ನನ್ನ ಮನೆ ಕಾಲಿಟ್ರೆ ಈ ಆದ್ರದ ಹೆಣ್ಣನ್ನ ಕಟ್ಕೊಂಡು ನೀನೇ ಬರದೆ ನೋಡಕ ಹೋಗ. ಐ ಸೇ ಗೆಟ್ ಔಟ್. ಅಣ್ಣ, ನಿಮ್ಮದಮ್ಮ ಅಂತೀನಿ. ಈ ಪಾಪಿ ತಂಗಿ ಕಷ್ಟ ಸುಖ ವಿಚಾರಿಸಕ್ ಬಂದು ನೀವು ಇಂಥ ಮಾತೆಲ್ಲ ಕೇಳಬೇಕಾಯ್ತು. ನನ್ನಿಂದಾಗಿ ನಿಮ್ ಮರ್ಯಾದೆ ಹಾಳಾಗೋದ್ ಬೇಡ. ನನ್ ಸತ್ರು ಬರ್ಬೇಡಿ. ಹೊರಟೋಗೆ ಹೊರಟೋಗೆ. ರವಿ, ಇವಳು ಹೇಳಿದ್ದು ಮಾತು ನಿನ್ನ ಕೇಳಿಸ್ಲಿಲ್ವೇನ? ಹೋಗ ಮನೆಯಿಂದ ಆಚೆ. ಹೋಗ್ತೀನಿ ಕಣ, ಹೋಗ್ತೀನಿ. ನೀನು ಕುಡ್ದು ನಿನ್ ಸಂಸಾರವನ್ನೇ ಹಾಳು ಮಾಡ್ಕೋತಾ ಇದ್ದೀಯ. ಯಾರನ್ನ ನಿನ್ನ ಸ್ನೇಹಿತ ಅಂತ ನಂಬಿ ಅವನೇ ಕುಣಿತಾ ಇದೆಯೋ ಅವನೇ ನಿನ್ ಶತ್ರು ಆಗ್ತಾನೆ. ನಿನ್ ಜೀವನವನ್ನೇ ಸರ್ವನಾಶ ಮಾಡ್ತಾನೆ. ನೆನ್ಪಿಟ್ಕೋ. ಬರ್ತೀನಿ. ಸಂಶಯಭೂತ ಸ್ನೇಹಿತರನ್ನು ದೂರ ಮಾಡಿತ, ಸಂಶಯಭೂತ ಸ್ನೇಹಿತರನ್ನು ದೂರ ಮಾಡಿತ, ಸತ್ಯವೇನೆಂದು ಅರಿಯದ ಮನಕ್ಕೆ ಚೂರಿ ಹಾಕಿತ, ಚೂರಿ ಹಾಕಿತ, ಚೂರಿ ಹಾಕಿತ. ಹೋಗಲ್ಲೇ ಹೋಗ ಮನೆ ಆಳ್ ನನ್ ಮಗನೇ. ನಿನ್ ಮಾತ್ ಯಾವನ್ ಕೇಳ್ತಾನ? ಹೋಗ. ನೋಡಿ, ಮಗುಗೆ ತುಂಬಾ ಜ್ವರ ರೀ. ಬನ್ನಿ, ಮಗುನ ಆಸ್ಪತ್ರೆಗೆ ಹೋಗೋಣ. ದರಿದ್ರ ಕಟ್ಕೊಂಡ್ ನನಗೇನಾಗ್ಬೇಕು?
ಮಗುರಿ, ನಿಮ್ಮ ವಂಶದ ಕೊಡಿ, ಹಾಗೆಲ್ಲ ಮಾತಾಡ್ಬೇಡಿ. 3 ದಿನದಿಂದ ಒಂದೇ ಸಮಾಚಾರದಿಂದ ನವಿಲಾಡ್ತಿದೆ. ತಮ್ಮಯ್ಯ ನನ್ನ ವಂಶ ಉದ್ಧಾರ ಆಗೋದು ಬೇಡ, ಉದ್ಧಾರ ಆಗೋದು ಬೇಡ. ಆ ಪಾಪಿ ಮಗುನ ನನಗೆ ತೋರಿಸ್ಲು ಬೇಡ. ಹಾಗೆಲ್ಲ ಮಾತಾಡ್ಬೇಡ್ರಿ. ಒಂದ್ ಕೆಲಸ ಮಾಡು, ಆ ಮಗುನ ತಗೊಂಡೋಗಿ ಯಾವ್ದಾದ್ರು ಅನಾಥಾಶ್ರಮ ಸತ್ತಾಯ್ತಾ ಯಾವ್ದಾದ್ರ ಸ್ಮಶಾನಕ್ಕೆ ಹಾಗೆಲ್ಲ ಮಾಡ್ಬೇಡ್ರಿ. ನಮ್ಮ ಮಗುನ ಹೇಗಾದ್ರೂ ಮಾಡಿ ಉಳಿಸ್ಕೋಬೇಕ್ರಿ. ಬಿಡಮ್ಮ ಕಾಲ ನೀನಮ್ಮ ನಿನ್ನ ಅಂತರಂಗ ಬಲ್ಲವರ್ಯಾರು ಇಲ್ಲಮ್ಮ. ಬೆಂಕಿಯಲ್ಲಿ ಅರಳಿದ ನೀನಮ್ಮ ನಿನ್ನ ಅಂತರಂಗ ಬಲ್ಲವರ್ಯಾರು ಇಲ್ಲಮ್ಮ. ಮಗುನ ಹೇಗಾದ್ರೂ ಮಾಡ ಆಸ್ಪತ್ರೆ ಕರ್ಕೊಂಡು ಹೋಗೋಣ ಅಂತ ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕೇಳಿದ್ರೆ ನನ್ನ ಗಂಡಂಗೆ ಎದ್ರಿಕೊಂಡು ಯಾರು ನನ್ನ ಸಹಾಯಕ್ಕೆ ಬರ್ತಿಲ್ಲ. ರವಿ ಅಣ್ಣ ಬಂದಾಗಾದ್ರು ಮೊದ್ಲು ಮಗು ವಿಚಾರ ತೆಗಿಬೇಕಾಗಿತ್ತು. ಹಾಳಾದವಳು ಈಗ ಹೋಗಿ ರವಿ ಅಣ್ಣನ ಯಾವ ಮುಖ ಇಟ್ಕೊಂಡು ಕೇಳಿ. ಯಾರು ಭಿಕ್ಷೆ ಬೇಡಾದ್ರು ಸರಿ, ನನ್ನ ಮಗುನ ನಾನು ಉಳಿಸ್ಕೊತೀನಿ. ಏನ ಕೆಲಸ ಮಾಡ್ತಿದ್ದಾಳೆ ಅಂತ ತಪ್ಪು ತಿಳ್ಕೊಬೇಡ ಅಣ್ಣ. ನನ್ನ ಮಗು ಮುಂದೆ ಈ ಪ್ರಪಂಚದಲ್ಲಿ ಏನು ಕಾಣಿಸ್ತಿಲ್ಲ. ಏನ್ ಮಾಡ್ಬೇಕು ಅಂತನೂ ತಿಳ್ಕೊಂಡೋಗಿದೆ. ನನ್ನ ಮಗುನ ಉಳಿಸ್ಕೊಳಕ್ಕೋಸ್ಕರ ಬೇಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೀನಿ. ಆಗ್ತೀರಾ ದಯವಿಟ್ಟು ಯಾರಾದ್ರೂ ಸಹಾಯ ಮಾಡಿ ನನ್ನ ಮಗುನ ಉಳಿಸ್ಕೊಳ್ಳೋದಕ್ಕೆ ಸಹಾಯ ಮಾಡಿ. ದಯವಿಟ್ಟು ದಾನ ಮಾಡಿ. ನಮಗ್ಯಾರು ದಿಕ್ಕಿಲ್ಲ, ಭಿಕ್ಷೆ ನೀಡಿ ನೀವಿಲ್ಲ. ನಮಗ್ಯಾರು ದಿಕ್ಕಿಲ್ಲ, ಭಿಕ್ಷೆ ನೀಡಿ ನೀವಿಲ್ಲ. ಭಿಕ್ಷೆ ನೀಡಿ ನೀವಿಲ್ಲ. ಬೇಡೋ ಕೈ ನಮಗಲ್ಲ, ಬೇಡದಿರೇ ಗತಿಯಿಲ್ಲ. ಬೇಡೋ ಕೈ ನಮಗಲ್ಲ, ಬೇಡದಿರೇ ಗತಿಯಿಲ್ಲ. ನಮಗ್ಯಾರು ದಿಕ್ಕಿಲ್ಲ, ಭಿಕ್ಷೆ ನೀಡಿ ನೀವಿಲ್ಲ. ಭಿಕ್ಷೆ ನೀಡಿ ನೀವಿಲ್ಲ. ಬೇಡೋ ಕೈ ನಮಗಲ್ಲ, ಬೇಡದಿರೇ ಗತಿಯಿಲ್ಲ.
ಭಿಕ್ಷೆ ಕೈಯ ಮುಗಿದು ಬೇಡುವೆ ನಾನು ದಯ ಮಾಡಿ ಭಿಕ್ಷೆ ನೀಡು ಕೈ ನಮಗಲ್ಲ ಬೇಡಿದರೆ ಗತಿಯಿಲ್ಲ ಪಾಪು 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 ನವಮಾಸಗಳು ಎತ್ತು ಹೊತ್ತು ಬೆಳೆಸಿ ಇಂದು ಎತ್ತ ತಾಯಿ ಮಡಿಲಿಂದ ದೂರಾದೆಯ ಕಂದ